guys, welcome back to my channel Sheshucric Vlogs. ಇವತ್ತಿನ ವಿಡಿಯೋಲ್ಲಿ ನ್ಯೂಜಿಲೆಂಡ್ ಕ್ರಿಕೆಟ್ ಟೀಮ್ ಅನಾಲಿಸಿಸ್ ಮಾಡೋಣ. ನ್ಯೂಜಿಲೆಂಡ್ ಕ್ರಿಕೆಟ್ ಅಂದ ತಕ್ಷಣ ಒಂದು ಹೆಸರೇನು ಬರುತ್ತೆ, ಅದು ಕೇನ್ ವಿಲಿಯಮ್ಸನ್. ಪಾಪ ಕೇನ್ ವಿಲಿಯಮ್ಸನ್ ಫಸ್ಟ್ ಮ್ಯಾಚ್ ಆಡ್ತಾ ಇಲ್ಲ ಇಂಗ್ಲೆಂಡ್ ಮೇಲೆ, ಅಕ್ಟೋಬರ್ 5th ಇದೆ ಅಲ್ಲ, ಆ ಮ್ಯಾಚ್ ಅವ್ರು ಇಂಜುರಿಯಿಂದ ಆಡ್ತಾ ಇಲ್ಲ, ನೆಕ್ಸ್ಟ್ ಮ್ಯಾಚಸ್ಸಿಂದ ಆಡ್ತಾ ಇದಾರೆ. ಬಟ್ ನ್ಯೂಜಿಲೆಂಡ್ ತಕ್ಷಣ ನಿಮಗೆ ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಸೌತ್ ಆಫ್ರಿಕಾ ಅಂತ ಟೀಮುಗಳಲ್ಲಿ ಸ್ಟಾರ್ ಪ್ಲೇಯರ್ಸ್ ಇರ್ತಾರಲ್ಲ, ನ್ಯೂಜಿಲೆಂಡ್ ಕ್ರಿಕೆಟ್ ಟೀಮಲ್ಲಿ ಅಂತ ಸ್ಟಾರ್ ಪ್ಲೇಯರ್ಸ್ ಇರಲ್ಲ. ಯಾರು ವಿಲಿಯಮ್ಸನ್ನು, ಸೌತಿ, ಟ್ರೆಂಟ್ ಬೋಲ್ಟ್ ಅಂತವ್ರು ಬಿಟ್ಟರೆ ಬೇರೆ ಬೇರೆ ಜಾಸ್ತಿ ಜನ ಸ್ಟಾರ್ ಪ್ಲೇಯರ್ಸ್ ಇರಲ್ಲ, ಬಟ್ ಆದರೂ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಈ ಸಲ ICC ವರ್ಲ್ಡ್ ಕಪ್ 2023ಗೆ ಟೀಮ್ ಯಾವ ರೀತಿ ಇದೆ, ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಎಕ್ಸ್ ಫ್ಯಾಕ್ಟರ್ ಯಾರು, ಈ ಸಲ ICC ವರ್ಲ್ಡ್ ಕಪ್ ಗೆಲ್ಲಕ್ಕೆ ನ್ಯೂಜಿಲೆಂಡ್ಗೆ ಎಷ್ಟು ಪರ್ಸೆಂಟ್ ಚಾನ್ಸ್ ಇದೆ ಅಂತ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಮಿಸ್ ಮಾಡಿದ್ರೆ ಎಂಡೋರಿಗೂ ನೋಡಿ. ಲೆಟ್ಸ್ ಡೈವ್ ಇಂಟು ವಿಡಿಯೋ. ಫಾಸ್ಟ್ ರೆಕಾರ್ಡ್ ನ್ಯೂಜಿಲೆಂಡ್ ಅಂದ ತಕ್ಷಣ ಕನ್ಸಿಸ್ಟೆನ್ಸಿ ನೆನಪಾಗುತ್ತೆ. ಇವರು ಆಡಿರೋ 8 ವರ್ಲ್ಡ್ ಕಪ್ ಅಲ್ಲಿ 4 ಸತಿ ಸೆಮಿಫೈನಲ್ ದಾಟಿದ್ದಾರೆ. ಸೊ ಆಲ್ಮೋಸ್ಟ್ 50% ಆವರೇಜ್ ಇದೆ ಇವರಿಗೆ ಸೆಮಿಫೈನಲ್ ಹೋಗೋಷ್ಟು. ಸೊ ಲಾಸ್ಟ್ ಫಾಸ್ಟ್ ರೆಕಾರ್ಡ್ ನೋಡ್ರೆ 2011 ಅಲ್ಲಿ ಸೆಮಿಫೈನಲ್ ವರೆಗೂ ಬರ್ತಾರೆ, ನೆಕ್ಸ್ಟ್ 2015 ಅಲ್ಲಿ ರನ್ನರ್ ಅಪ್ ಆಗ್ತಾರೆ, 2029 ಅಲ್ಲಷ್ಟು ರನ್ನರ್ ಅಪ್ ಆಗ್ತಾರೆ. ಅನ್ಫಾರ್ಚುನೇಟ್ಲಿ ಲಾಸ್ಟ್ ಟೈಮ್ ಅಂದ್ರೆ 2019 ಅಲ್ಲಿ ಆ ವೆಸ್ಟ್ ಬೌಂಡ್ರಿ ಕೌಂಟ್ ಇಂದ ಲೂಸಿಂಗ್ ಸೈಡಲ್ಲಿ ಇತ್ತು ನ್ಯೂಜಿಲೆಂಡ್. ಅದು ಬಿಟ್ರೆ ನಿಜ ರಿಯಲ್ ಚಾಂಪಿಯನ್ ಆಗ್ಬೇಕಾಯ್ತು ಅವತ್ತು ನ್ಯೂಜಿಲೆಂಡ್ ಅಂತಾನೆ ಹೇಳ್ತೀನಿ. ಸೊ ಫಾಸ್ಟ್ ರೆಕಾರ್ಡ್ ಇದು ನ್ಯೂಜಿಲೆಂಡ್. ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡೋಣ. ICC ವರ್ಲ್ಡ್ ಕಪ್ 2023ಗೆ ನ್ಯೂಜಿಲೆಂಡ್ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಇವಾಗ ನೋಡೋಣ. ನಾನು ಡಿಸ್ಪ್ಲೇ ಮಾಡ್ತಾ ಇರ್ತೀನಿ, ಹಂಗೆ ನಾನು ಹೇಳ್ತಾ ಇರ್ತೀನಿ. ಬ್ಯಾಟರ್ಸ್ ಕೇನ್ ವಿಲಿಯಮ್ಸನ್, ನೆಕ್ಸ್ಟ್ ಆಲ್ರೌಂಡರ್ಸ್ ಮಾರ್ಕ್ ಚಾಪ್ಮ್ಯಾನ್, ಡ್ಯಾರೆಲ್ ಮಿಚೆಲ್, ಜೇಮ್ಸ್ ನೇಷಮ್, ರಚಿನ್ ರವೀಂದ್ರ, ವಿಲ್ ಎಂಗ್, ಮಿಚೆಲ್ ಸ್ಯಾಂಟನರ್. ನೆಕ್ಸ್ಟ್ ವಿಕೆಟ್ ಕೀಪರ್ಸ್ ಡೆವನ್ ಕಾರ್ನ್ವೇ, ಟಾಮ್ ಲ್ಯಾಥಮ್, ಗ್ಲೆನ್ ಫಿಲಿಪ್ಸ್. ನೆಕ್ಸ್ಟ್ ಬೌಲರ್ಸ್ ಟ್ರೆಂಟ್ ಬೋಲ್ಟ್, ಲೋಕಿ ಫರ್ಗ್ಯೂಸನ್, ಮ್ಯಾಟ್ ಎರ್ನಿ, ಇಶ್ ಶೋಧಿ, ಟಿಮ್ ಸೌತಿ. ಸೊ ಸ್ಕ್ವಾಡ್ ಇರ್ತಿದೆ, ಚೆನ್ನಾಗಿದೆ, ಆಲ್ರೌಂಡರ್ಸ್ ಚೆನ್ನಾಗಿದ್ದಾರೆ, ಬೌಲರ್ಸ್ ಚೆನ್ನಾಗಿದ್ದಾರೆ. ಬ್ಯಾಟ್ಸ್ಮ್ಯಾನ್ಸ್ ಕನ್ನ ಆಲ್ರೌಂಡರ್ಸು ಮತ್ತು ಬೌಲರ್ಸ್ ಚೆನ್ನಾಗಿದ್ದಾರೆ ಅಂತ ಹೇಳ್ಬೋದು ಈ ಟೀಮಲ್ಲಿ. ಗೈಸ್, ಇಷ್ಟು ಸ್ಟ್ರೆಂತ್ ಈ ಟೀಮಲ್ಲಿ. ಸ್ಟ್ರೆಂತ್ ಅಂತ ಒಬ್ಬ ಪ್ಲೇಯರ್ ಮೇಲೆ ಹೇಳೋಕ್ಕಾಗಲ್ಲ, ಬಟ್ ಡಿಪಾರ್ಟ್ಮೆಂಟ್ ಮೇಲೆ ಅಂತ ಹೇಳ್ಬೋದು. ಆ ಡಿಪಾರ್ಟ್ಮೆಂಟ್ ಗೊತ್ತಾ, ಅದು ಬೌಲಿಂಗ್. ಬೌಲಿಂಗು ಇವ್ರು 100% ಸ್ಟ್ರೆಂತ್ ಅಂತ ಹೇಳ್ತೀನಿ. ಯಾಕಂದರೆ ಬೋಲ್ಟ್ ಆಗಿರ್ಬೋದು, ಸೌತಿ ಆಗಿರ್ಬೋದು, ಫರ್ಗ್ಯೂಸನ್ ಆಗಿರ್ಬೋದು, ಹಂಗೆ ಸೌದಿ ಆಗಿರ್ಬೋದು, ಸ್ಯಾಂಟನರ್ ಆಗಿರ್ಬೋದು, ಇವ್ರಿಗೆ ಇಂಡಿಯನ್ ಕಂಡೀಷನಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡಬೇಕು, ಯಾವ ಲೆಂತ್ ಹಾಕ್ಬೇಕು, ಯಾವ ಲೈನ್ ಹಾಕ್ಬೇಕು ಅಂತ ಚೆನ್ನಾಗಿ ಗೊತ್ತಿದೆ. 100% ಇವರ ಬೌಲಿಂಗ್ ಡಿಪಾರ್ಟ್ಮೆಂಟ್ ಇವ್ರಿಗೆ ಸ್ಟ್ರೆಂತ್ ಅಂತ ಹೇಳ್ತೀನಿ. ನೆಕ್ಸ್ಟ್ ಸ್ಟ್ರೆಂತ್, ನಂಬರ್ 2 ಸ್ಟ್ರೆಂತ್ ಬಂದುಬಿಟ್ಟು ಇವರ ಗ್ರೌಂಡ್ ಫೀಲ್ಡಿಂಗ್. ಇವರಲ್ಲಿ ಟಾಪ್ ಕ್ಲಾಸ್ ಫೀಲ್ಡರ್ಸ್ ಇದ್ದಾರೆ, ಗ್ಲೆನ್ ಫಿಲಿಪ್ಸ್ ಆಗಿರ್ಬೋದು, ಹಂಗೆ ಸೌದಿ ಆಗಿರ್ಬೋದು. ನೆಕ್ಸ್ಟು ಸ್ಯಾಂಟನರ್, ಮೂರು ಜನ 100% ಬೆಸ್ಟ್ ಫೀಲ್ಡರ್ಸ್ ಇನ್ ದಿ ವರ್ಲ್ಡ್. ಯಾಕಂದರೆ ಇವರು ಆಲ್ಮೋಸ್ಟ್ ಆಗಿ ಒಂದು ಒನ್ ಡೇ ಮ್ಯಾಚಲ್ಲಿ 30-40 ರನ್ನು ಈ ಗ್ರೌಂಡ್ ಫೀಲ್ಡಿಂಗಿಂದಲೇ ರನ್ ಸೇವ್ ಮಾಡ್ತಾರೆ. ಸೊ ಈ ಎರಡು ಡಿಪಾರ್ಟ್ಮೆಂಟು ಸ್ಟ್ರೆಂತ್ ಅಂತ ಹೇಳ್ತೀನಿ. ನೆಕ್ಸ್ಟು ವೀಕ್ನೆಸ್. ವೀಕ್ನೆಸ್ ಅಂದರೆ ಪಾಪ ನ್ಯೂಜಿಲೆಂಡ್ ಕ್ರಿಕೆಟಲ್ಲಿ ನಾನು ಇಂಜುರಿ ಟೆನ್ಷನ್ಸ್ ಅಂತ ಹೇಳ್ತೀನಿ. ಯಾಕಂದರೆ ಕೇನ್ ವಿಲಿಯಮ್ಸನ್ಗೂ ಇಂಜುರಿ ಆಗಿದೆ, ಮತ್ತು ಸೌತಿಗೆ ಬೌಲಿಂಗ್ ಫಿಂಗರ್ ಇದೆ ಅಲ್ಲ, ಈ ಬೌಲಿಂಗ್ ಫಿಂಗರು ರೀಸೆಂಟಾಗಿ ಇಂಜುರಿ ಆಗಿದೆ. ಸೊ ಕೇನ್ ವಿಲಿಯಮ್ಸನ್ನು ಮತ್ತು ಸೌತಿ ನ್ಯೂಜಿಲೆಂಡ್ ಕ್ರಿಕೆಟ್ ಟೀಮಲ್ಲಿ ಮೈನ್ ಪ್ಲೇಯರ್ಸು. ಸೊ ಇವ್ರಿಗೆ ಇಂಜುರಿ ಟೆನ್ಷನ್ಸಿಂದನೇ ಇವ್ರ ವೀಕ್ನೆಸ್ ಅಂತ ಹೇಳ್ತೀನಿ. ಅದು ಬಿಟ್ಟರೆ ಬೇರೆ ವೀಕ್ನೆಸ್ ಕಂಡು ಬರ್ತಾ ಇಲ್ಲ. ಮತ್ತು ಸೆಕೆಂಡ್ ವೀಕ್ನೆಸ್ ಏನು ಅಂದರೆ ಮೈಕೆಲ್ ಪ್ರೆಸ್ಫಿಲ್ ಗೊತ್ತಲ್ಲ, ನಮ್ಮ RCB ಆಡಿದ್ರು, ಇಂಡಿಯಾ ಮೇಲೆ ಸೆನ್ಸರ್ ಹೊಡೆದಿದ್ರು ನಂಬರ್ 6 ಬಂದು, ಬಟ್ ಅವ್ರನ್ನ ಯಾಕೆ ಸೆಲೆಕ್ಟ್ ಮಾಡಿಲ್ಲ ಗೊತ್ತಿಲ್ಲ, ಮೇ ಬಿ ಇಂಜುರಿ ಅನ್ಕೊತೀನಿ, ಅದರಿಂದ ಸೆಲೆಕ್ಟ್ ಮಾಡಿಲ್ಲ. ಸೊ ಈ ಟೀಮ್ಗೆ ಈ ಎರಡೇ ವೀಕ್ನೆಸ್ ಅಂತ ನಾನು ಹೇಳ್ತೀನಿ ಗೈಸ್. ನೆಕ್ಸ್ಟ್ ಕೀ ಪ್ಲೇಯರ್ಸ್ ನ್ಯೂಜಿಲೆಂಡ್ ಕ್ರಿಕೆಟ್ ಟೀಮಲ್ಲಿ. ಕೀ ಪ್ಲೇಯರ್ಸ್ ಅಂದರೆ ನಾನು 4 ಜನನೇ ಹೇಳ್ತೀನಿ. ನಂಬರ್ 1 ಬಂದುಬಿಟ್ಟು ಕೇನ್ ವಿಲಿಯಮ್ಸನ್, ನಂಬರ್ 2 ಬಂದುಬಿಟ್ಟು ಕಾರ್ನ್ವೇ, ನಂಬರ್ 3 ಬಂದುಬಿಟ್ಟು ಟ್ರೆಂಟ್ ಬೋಲ್ಟ್, ನಂಬರ್ 4 ಬಂದುಬಿಟ್ಟು ಸೌತಿ. ಸೌತಿಗೆ ಇಂಜುರಿ ಆಗಿದೆ, ಫಸ್ಟ್ ಫ್ಯೂ ಮ್ಯಾಚಸ್ ಮಿಸ್ ಆಗ್ಬೋದು, ಬಟ್ ಆದರೂ ಅವ್ರು ಯಾವಾಗ ರಿಟರ್ನ್ ಆಗ್ತಾರೋ ಅವ್ರು ಕೀ ಪ್ಲೇಯರ್ ಆಗೋದ್ರಲ್ಲಿ ವಿತೌಟ್ ಎನಿ ಡೌಟ್. ಯಾಕಂದರೆ ಈ 4 ಜನಗೂ ಇಂಡಿಯನ್ ಪಿಚ್ಚಸ್ಸಲ್ಲಿ ಆಡಿರೋ ಎಕ್ಸ್ಪೀರಿಯನ್ಸ್ ಇದೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡಬೇಕು ಇಂಡಿಯನ್ ಪಿಚ್ಚಸ್ ಅಂತ ಚೆನ್ನಾಗಿ ಗೊತ್ತು. ಸೊ ಈ ಟೀಮ್ಗೆ ಈ 4 ಜನನೇ ಕೀ ಪ್ಲೇಯರ್ಸ್ ಆಗ್ತಾರೆ ಅಂತ ನನ್ನ ನಂಬಿಕೆ. ನೀವೇನು ಹೇಳ್ತೀರಿ ಕಾಮೆಂಟ್ ಮಾಡಿ ಗೈಸ್. ನೆಕ್ಸ್ಟ್ ಎಕ್ಸ್ಪೆಕ್ಟರ್, ಈ ಟೀಮಲ್ಲಿ ಎಕ್ಸ್ಪೆಕ್ಟರ್ ಪಿಕ್ ಮಾಡೋದೆ ಕಷ್ಟ ಆಗುತ್ತೆ. ಯಾಕಂದರೆ ಒಬ್ಬರು ಪ್ಲೇಯರ್ ಮೇಲೆ ಡಿಪೆಂಡ್ ಆಗಲ್ಲ, ಕಂಪ್ಲೀಟಾಗಿ ಟೀಮ್ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಬಟ್ ಆದರೂ ಎಕ್ಸ್ಪೆಕ್ಟರ್ ಅಂದರೆ ನಂಗೆ ಇಬ್ಬರು ಪ್ಲೇಯರ್ ನೆನಪು ಬರ್ತಾ ಇದೆ. ನಂಬರ್ 1 ಬಂದುಬಿಟ್ಟು ಕಾರ್ನ್ವೇ. ಕಾರ್ನ್ವೇ ಲೆಫ್ಟ್ ಹ್ಯಾಂಡರ್ ಬೇರೆ, ಸ್ಪಿನ್ ಚೆನ್ನಾಗಿ ಆಡ್ತಾರೆ, ಮತ್ತು ಕನ್ಸಿಸ್ಟೆಂಟಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ. ನಂಬರ್ 2 ಬಂದುಬಿಟ್ಟು ಮಿಚೆಲ್ ಸ್ಯಾಂಟನರ್. ಸ್ಯಾಂಟನರು ಸ್ಪಿನ್ನಿಗೆ ಇಂಡಿಯನ್ ಪಿಚ್ಚರ್ಸು ಚೆನ್ನಾಗಿ ಸೆಟ್ ಆಗುತ್ತೆ. ಸೊ
ಈಬಲ್ ಪ್ಲೇಯರು ಎಕ್ಸ್ಪ್ರಾಕ್ಟರ್ ಆಗ್ತಾರೆ ಈ ಟೀಮಲ್ಲಿ ಅನ್ನೋದು ವಿತೌಟ್ ಎನಿ ಡೌಟ್ ನಾನು ಹೇಳ್ತೀನಿ. ಸ್ಯಾಂತನರು ಮತ್ತು ಕಾರ್ನ್ವೆ ಎಕ್ಸ್ಪ್ರಾಕ್ಟರು ಅಂತ. ರೀಸೆಂಟ್ ಪರ್ಫಾರ್ಮೆನ್ಸ್, ರೀಸೆಂಟ್ ಪರ್ಫಾರ್ಮೆನ್ಸು ನ್ಯೂಜಿಲೆಂಡ್ರು ಚೆನ್ನಾಗಿದೆ. ಲಾಸ್ಟ್ 3 ICC ಟ್ರೋಫಿಲಿ 1 ಚಾಂಪಿಯನ್ಸ್ ಆಗಿದ್ದಾರೆ, 2 ರನ್ನರ್ಅಪ್ ಆಗಿದ್ದಾರೆ. ಬಟ್ ಆದರೂ ಒಂದು ವಿಷಯ ಹೇಳಬೇಕು, ನ್ಯೂಜಿಲೆಂಡ್ ಕ್ರಿಕೆಟ್ದು ಇವ್ರಿಗೆ ಪಾಪ ಫೈನಲ್ ಫೋಬಿಯಾ ಇದ್ದಂಗಿದೆ. ಯಾವ ರೀತಿ ಇಂಗ್ಲೆಂಡ್ಗೆ ಯಾವ ರೀತಿ ಇದೆಯೋ ನ್ಯೂಜಿಲೆಂಡ್ಗೂ ಅದೇ ರೀತಿ ಇದೆ. 2019 ಬರ್ತಾರೆ ಒಂಡೆ ಕಪ್ ವರ್ಲ್ಡ್ ಕಪ್ಗೆ ಫೈನಲಿಸ್ಟ್ ಆಗ್ತಾರೆ, T20 ವರ್ಲ್ಡ್ ಕಪ್ಪಲ್ಲಿ 2021 ಬರ್ತಾರೆ ಅಲ್ಲಿ ರನ್ನರ್ಅಪ್ ಆಗ್ತಾರೆ, 2022 ಬರ್ತಾರೆ ಅಲ್ಲಿ ರನ್ನರ್ಅಪ್ ಆಗ್ತಾರೆ. ಸೊ ಇವ್ರಿಗೆ ನಿಜ ಫೈನಲ್ ಫೋಬಿಯಾ ಇದ್ದಂಗಿದೆ. ಫೈನಲ್ ಬಂದುಬಿಟ್ರೆ ಪಾಪ ಲಕ್ಕು ಇವ್ರ ಕಡೆ ಇರೋಲ್ಲ. ಸೊ 100% ಅನ್ಲಕ್ಕಿಯಷ್ಟು ಟೀಮ್ ಯಾವುದೇ ಕ್ರಿಕೆಟಲ್ಲಿ ಅಂದರೆ ನ್ಯೂಜಿಲೆಂಡ್ ಹೇಳ್ತೀನಿ. ಪಾಪ ಸೌತ್ ಆಫ್ರಿಕಾನು ಹೇಳ್ಬೋದು, ಬಟ್ ರೀಸೆಂಟ್ ಟೈಮಲ್ಲಿ ನೋಡ್ರೆ ಅದು ಅನ್ಲಕ್ಕಿಯಷ್ಟು ಟೀಮ್ ಅಂದರೆ ನ್ಯೂಜಿಲೆಂಡ್ ಅಂತ ಹೇಳ್ತೀನಿ. ಸೊ ನೀವೇನು ಹೇಳ್ತೀರಾ ಕಾಮೆಂಟ್ ಮಾಡಿ, ಯಾವುದು ಅನ್ಲಕ್ಕಿಯಷ್ಟು ಟೀಮು ಕ್ರಿಕೆಟಲ್ಲಿ ಅಂತ. ಫಸ್ಟ್ 5 ಮ್ಯಾಚಸ್ಸು ನ್ಯೂಜಿಲೆಂಡು ಯಾವ ಅಪೋನೆಂಟ್ ಆಡ್ತಿದ್ರೆ ಯಾವ ವೆನ್ಯೂಲ್ ಆಡ್ತಾಯಿದೆ ಅಂತ ನೋಡೋಣ. ಫಸ್ಟ್ ಮ್ಯಾಚು ನ್ಯೂಜಿಲೆಂಡ್ ವರ್ಸಸ್ ಇಂಗ್ಲೆಂಡ್ ಆಡ್ತಾಯಿದ್ರೆ October 5 ಅಹಮದಾಬಾದಲ್ಲಿ. ನೆಕ್ಸ್ಟ್ ಮ್ಯಾಚು ನ್ಯೂಜಿಲೆಂಡ್ ವರ್ಸಸ್ ನೆದರ್ಲ್ಯಾಂಡ್ಸ್ ಆಡ್ತಾಯಿದ್ರೆ October 9 ಹೈದರಾಬಾದಲ್ಲಿ. ನೆಕ್ಸ್ಟು ನ್ಯೂಜಿಲೆಂಡ್ ವರ್ಸಸ್ ಬಾಂಗ್ಲಾದೇಶ್ ಆಡ್ತಾಯಿದ್ರೆ October 13 ಚೆನ್ನೈಯಲ್ಲಿ. ನೆಕ್ಸ್ಟ್ ನ್ಯೂಜಿಲೆಂಡ್ ವರ್ಸಸ್ ಆಫ್ಘಾನಿಸ್ತಾನ್ ಆಡ್ತಾಯಿದ್ರೆ October 18 ಚೆನ್ನೈಯಲ್ಲಿ. ಲಾಸ್ಟ್ ಅಂದರೆ 5th ಮ್ಯಾಚು ನ್ಯೂಜಿಲೆಂಡ್ ವರ್ಸಸ್ ಇಂಡಿಯಾ ಆಡ್ತಾಯಿದ್ದಾರೆ October 22 ಧರ್ಮಶಾಲಲ್ಲಿ. ಸೊ ಫಸ್ಟ್ 5 ಮ್ಯಾಚಸ್ಸು ನ್ಯೂಜಿಲೆಂಡು ಆಪೋನೆಂಟು ವೆನ್ಯೂಸ್ ಇದೆ. ನೆಕ್ಸ್ಟು ಈ ಸಲ ICC ವರ್ಲ್ಡ್ ಕಪ್ ಗೆಲ್ಲಕ್ಕೆ 2023 ICC ವರ್ಲ್ಡ್ ಕಪ್ ಗೆಲ್ಲಕ್ಕೆ ನ್ಯೂಜಿಲೆಂಡ್ಗೆ ಎಷ್ಟು ಪರ್ಸೆಂಟ್ ಚಾನ್ಸ್ ಇದೆ ಗೊತ್ತಾ? ಅದು 83% ಚಾನ್ಸ್ ಇದೆ ಅಂತೆ. ನಾನು ಹೇಳ್ತಾ ಇಲ್ಲ, ಕ್ರಿಕ್ ಬಸ್ ಮತ್ತು ಕ್ರಿಕ್ ಇನ್ಫೋ ಪ್ರಕಾರ ನ್ಯೂಜಿಲೆಂಡ್ಗೆ 83% ಚಾನ್ಸ್ ಇದೆ ಅಂತೆ ಚಾಂಪಿಯನ್ಸ್ ಆಗೋಕ್ಕೆ. ನೀವು ಎಷ್ಟು ಪರ್ಸೆಂಟ್ ಚಾನ್ಸ್ ಇದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದೆ, ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಆಲ್ ಇಟ್ಕೊಳ್ಳಿ, ಯಾವಾಗ ನಾನು ಮಾಡೋ ನೋಟಿಫಿಕೇಶನ್ ಬರುತ್ತೆ. ಹಂಗೆ ನೆಕ್ಸ್ಟ್ ಯಾವ ಕಂಟ್ರಿ ಮಾಡಬೇಕು ನೀವು ಕಾಮೆಂಟ್ ಮಾಡಿ. ಸಿಗೋಣ ಗಾಯ್ಸ್ ನೆಕ್ಸ್ಟ್ ವಿಡಿಯೋ ಅಲ್ಲಿ. ಬೈ ಬೈ.